ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ಮರಿ ರೆಬಲ್ ಸ್ಟಾರ್ ಅವರಿಗೆ ಮತ್ತೆ ಶೈಲಾಜಾ ನಾಯ್ಕ್ ಮೇಡಮ್ ಮತ್ತು ವೇಲು ಸರ್ ಇವತ್ತಿನ ಈ ಸಿನಿಮಾದ ಯಶಸ್ಸನ್ನು ಹಾರೈಸಲಿಕ್ಕೆ ಬಂದಿರುವಂಥ ಯಶಸ್ವಿ ವ್ಯಕ್ತಿಗಳು ಅವರಿಗೆ ವಂದನೆಗಳು. ಹಾಗೆ ಫ್ಯಾನ್ ಫಾಲೋಯಿಂಗ್ ಅಂತ ಹೇಳ್ತಾ ಇದ್ದಾರೆ ಆಗಲೇ ಜಯದ್ ಅವರಿಗೆ, ಅದು ಇಲ್ಲಲ್ಲ, ಕೆಳಗಡೆಯಿಂದ ನೋಡ್ತಾ ಇದ್ದೀನಿ ನಾನು. ಭಾಳ ಸಂತೋಷ. ನಾವು ಏನು ಹೇಳೋಕ್ಕೇನಿಲ್ಲ, ನೀವು ಈಗಾಗಲೇ ಹಾಡು ನೋಡಿದ್ದೀರಿ, ಮುಂದೆ ಸಿನಿಮಾ ನೋಡ್ತೀರಿ. ಹಾಡು ಅದೇ ಹೇಳ್ತಾ ಇದೆ ಮತ್ತು ಸಿನಿಮಾ ಕೂಡ ಅದೇ ಎಲ್ಲವನ್ನೂ ಹೇಳುತ್ತೆ. ವ್ಯಕ್ತಿತ್ವವಾಗಿ ನನಗೆ, ನಾನು ಜಯತೀರ್ಥ ರಂಗಭೂಮಿ ಗೆಳೆಯರು, ನಾನು ಸೇಡದಲ್ಲಿ ಅವಳು ಮುತ್ತು ಕೊಡ್ತಾಳೆ, ಅಲ್ಲಿಂದ ಪ್ರೀತಿ ಹಾಡು ಶುರುವಾಗುತ್ತೆ ಅಂತ. ಅಲ್ಲಿ ಪಕ್ಕದಲ್ಲಿ ಚಿತೆ ಉರಿತಾ ಇರುತ್ತೆ, ಅಲ್ಲ ಅವನು ಮುತ್ತು ಕೊಡ್ತಾನೆ. ಆದ್ರೆ ಇಮ್ಯಾಜಿನೇಷನ್ನೇ ನಿಮಗೆ ನೋಡಿದಾಗ ಗೊತ್ತಾಗ್ತಿದೆ, ಅದ್ವೈತ ಅವರಂತೂ ಭಾಳ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಅಲ್ಲಿ ಸಂಕೇತವಾಗಿ ಉಳ್ಕೊಳ್ಳೋದು ಮೊದಲಿಗೆ ಬರದೆ ಕಾಶಿಗಿಂತ ಹಳೆಯದು ಗಂಗೆ, ಗಂಗೆಯಿಂದಲೇ ಕಾಶಿ. ಹಾಗಾಗಿ ಮಾಯ ಗಂಗೆ ಅಂತ ನಾವು ಭಾಳ ಹಿಂದೆ ಎಲ್ಲ ಕೇಳಿದ್ವಿ, ಮಾಯ ಗಂಗೆ ಮಾಯ ಮೃಗ ಅದೊಂಥರ ಮಾಯ ಗಂಗೆ. ಅಲ್ಲಿ ಎಲ್ಲವನ್ನು ಪುನರ್ ಸೃಷ್ಟಿ ಮಾಡುವ ಶಕ್ತಿ ಆ ಗಂಗೆಗಿದೆ ಅನ್ನುವ ಅರ್ಥದಲ್ಲಿ ಶುರು ಮಾಡಿದೆ ಅದು ಹಾಡು. ಬರಿತಾ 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 ಕಾಶಿ ಇಲ್ಲಿ ನಾವು ಓಡಾಡಿದ್ದ ಅಲ್ಲಿ ಏನಿದೆ ಅಂತ, ಎಲ್ಲವೂ ಇದೆ ಅಲ್ಲಿ. ಆ ಕಡೆ ಒಂಥರ ಅಘೋರಿಗಳ ಪರಂಪರೆ ಇದೆ, ಹುಟ್ಟಿದೆ ಸಾವಿದೆ ಎಲ್ಲವೂ ಇದೆ. ಅಲ್ಲೊಂದು ಪ್ರೀತಿ ಹುಟ್ಟಿದ್ರೆ ಹೇಗಿರ್ಬೋದು ಆ ಗಲ್ಲಿಗಳಲ್ಲಿ ಅಂತ ಅಂದ್ಕೊಂಡು ಬರೆದಂಥದ್ದು ಹಾಡು. ಆ ಬರದಾಗಿಂದ ಇಲ್ಲಿ ತನಕ ಅದು ಎಷ್ಟು ಸಲ ಹಾಡ್ಕೊಂಡಿದ್ದೀವೋ ಕೇಳ್ಕೊಂಡಿದ್ದೀವೋ, ಇವತ್ತು ನಿಮ್ಮೆಲ್ಲರ ಮುಂದೆ ಆ ಹಾಡು ಬಂದು ನಿಂತಿದೆ. ಜಯದ್ ಅವರಂತೂ ಮತ್ತು ನಾಯಕಿ ಇಬ್ಬರು ಕೂಡ ಇಡೀ ಬೇರೆ ಬೇರೆ ಹಾಡುಗಳಿದೆ ಮುಂದೆ ಎಲ್ಲದರಲ್ಲೂ ಕೂಡ ಅವರ ಇಡೀ ಸಿನಿಮಾದಲ್ಲಿ ಅವರಿಬ್ಬರ ಜೋಡಿ ತುಂಬ ಅದ್ಭುತವಾಗಿ ಕಾಣ್ತಾ ಹೋಗುತ್ತೆ. ಜಯದ್ ಅವರ ಅಭಿನಯ ಇಡೀ ಸಿನಿಮಾ ನಾನು ಆಗಲೇ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ, ಯಾರೋ ಹೊಸ ಹುಡುಗ ಬಂದ ಏನೋ ತಪ್ಪು ಮಾಡ್ತಿದ್ದಾನೆ ಹಂಗಿರೋದಿಲ್ಲ, ಹೊಸ ಹುಡುಗ ಬಂದ ನಿಲ್ಲುವಂಥ ಹುಡುಗ ಬಂದ ಅಂತ ಇರುತ್ತೆ. ತುಂಬ ಸಂತೋಷ, ಜಯದ್ಗೆ ತುಂಬ ದೊಡ್ಡ ಭವಿಷ್ಯ ಇದೆ ಅಂತ ಈ ಮೂಲಕ ಗೊತ್ತಾಗುತ್ತೆ. ಶುಭವಾಗಲಿ ಇಡೀ ತಂಡಕ್ಕೆ. ಇನ್ನು ಅಜನೀಶ್ ಇದೊಂಥರ ಈ ಪ್ರೀತಿಯನ್ನು ಧ್ಯಾನದ ಹಾಗೆ ಕಂಪೋಸ್ ಮಾಡಿರ್ತಾನೆ, ಧ್ಯಾನ ಪ್ರೀತಿನ ಧ್ಯಾನಿಸಿದ್ರೆ ಹೇಗಿರುತ್ತೆ ಹಾಗೆ, ತುಂಬ ಅದ್ಭುತವಾದ ಕಂಪೋಸಿಷನ್. ಇದೊಂದೇ ಹಾಡಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದಕ್ಕಿಂತಲೂ ಅದ್ಭುತವಾದ ಹಾಡುಗಳು ಇನ್ನೂ ಅಡಕವಾಗಿದೆ ಇದರಲ್ಲಿ, ಮುಂದೆ ನೋಡ್ತೀರಿ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಆಲ್ ದ ಬೆಸ್ಟ್, ಬನಾರಸ್.